ಸೊ ಹಲೋ ಗೈಸ್, ವೆರಿ ಗುಡ್ ಮಾರ್ನಿಂಗ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಆ್ಯಂಡ್ ಇವತ್ತು ಬಂದ್ಬಿಟ್ಟು ಮತ್ತೆ ಗಂಗಾಧರೇಶ್ವರ ಬೆಟ್ಟಕ್ಕೆ ಬಂದಿದ್ದೀವಿ. ಸೊ ನನ್ನ ಚಾನಲ್ ಈಗ ಫಾಲೋ ಮಾಡ್ತಾ ಇದ್ದರೆ ನಾನು ಆಲ್ರೆಡಿ ಬೆಟ್ಟ ಹತ್ತಿದ್ದೀನಿ. ಅದು ಬಂದ್ಬಿಟ್ಟು ಮಾನ್ಸೂನ್ ಟೈಮಲ್ಲಿ. ಬಟ್ ಕಂಪ್ಲೀಟಾಗಿ ಹಚ್ಚೋಕ್ಕಾಗಿಲ್ಲ, ಯಾಕೆಂದರೆ ಕಂಪ್ಲೀಟ್ ರೋಡ್ ಕೆಟ್ಟೋಗಿತ್ತು. ಸೊ ಇದು ಬಂದ್ಬಿಟ್ಟು ಒಂದು ಸೆಕೆಂಡ್ ಅಟೆಂಪ್ಟ್ ಅಂತಲೇ ಅನ್ಬೋದು. ಆ್ಯಂಡ್ ಇವತ್ತು ನನ್ನ ಜೊತೆಗೆ ಒನ್ ಆಫ್ ದ ಫೇಮಸ್ ಮೋಟೋ ವ್ಲಾಗರ್ ಆಫ್ ಕರ್ನಾಟಕ DV ಅವರು ಬಂದಿದ್ದಾರೆ. ಅವ್ರಿಗೆ ಒಂದು ಸ್ವಲ್ಪ ಮುಂದೆ ಇದ್ದಾರೆ, ಎಲ್ಲೋ ರೈಟ್ ಇದೆ. ಓಕೆ, ಇಲ್ಲಿ ಲೆಫ್ಟು. ಎಸ್, ಸೊ ಇಲ್ಲಿಂದ ಆಫ್ ರೋಡ್ ಸ್ಟಾರ್ಟು. ಆ್ಯಂಡ್ ದಿಸ್ ಇಸ್ ಒನ್ ಆಫ್ ದ ಟಫೆಸ್ಟ್ ಆಫ್ ರೋಡ್ಸ್ ದಟ್ ಯು ಕ್ಯಾನ್ ಫೈಂಡ್ ನಿಯರ್ ಕನಕಪುರ. ನೀವೇ ನೋಡ್ತೀರಾ ಯಾಕೆ ಅಂತ ಇನ್ನು ಸ್ವಲ್ಪ ಹೊತ್ತರಲ್ಲಿ. ಸರ್, ಬೆಟ್ಟಕ್ಕೆ ಹಿಂಗೆ. ಓಕೆ, ಸ್ವಲ್ಪ ಹುಷಾರಾಗಿರಬೇಕು. ಓಕೆ, ಸೊ ಆ್ಯಕ್ಚುಲಿ ತುಂಬ ಈಸಿಯಾಗೇ ಇದೆ. ಅಷ್ಟೇನಾ? ಅದೇ ಡೆಡ್ ಎಂಡು. ಸೊ ಲಾಸ್ಟ್ ಟೈಮ್ ನಾವು ಇಲ್ಲೇ ಗಾಡಿ ಸ್ಟಾಪ್ ಮಾಡಿಬಿಟ್ಟಿದ್ವಿ, ಯಾಕಂದರೆ ರೋಡ್ ತುಂಬ ಕೆಟ್ಟೋಗಿತ್ತು. ಇಲ್ಲಿಂದ ನಡ್ಕೊಂಡು ಹೋಗಿದ್ವಿ, ಹೆವಿಯಾಗಿ ಕುಸಿದೋಗಿತ್ತು ರೋಡು. ಬಟ್ ಇವಾಗ ಪರವಾಗಿಲ್ಲ. ಸೊ ಇಲ್ಲಿ ಮೋಸ್ಟ್ಲಿ ಫುಲ್ ಹಚ್ಚಿಬಿಟ್ಟಿದ್ದಾರೆ ಅನಿಸುತ್ತೆ. Oh fuck. Holy.
ಓಹ್